ಹೇ ದೇವ, ಎಲ್ಲರೂ ನನ್ನೋರು, ನಮ್ಮೋರು, ಎಲ್ಲರನ್ನೂ ನಂಬಿಕೊಂಡೆ, ಎಲ್ಲ ಸಹಿಸಿಕೊಂಡೆ, ಎಲ್ಲ ಒಳ್ಳೆಯದೇ ಮಾಡಿದೆ. ಆದರೆ ನನ್ನ ಮನಸ್ಸಿಗೆ, ನನ್ನ ಹೃದಯಕ್ಕೆ ಸಿಕ್ಕಿದ್ದು ಬರೀ ನೋವೇ, ಸಂಕಟ ಮಾತ್ರ. ಆಗ ನನ್ನ ಮನಸ್ಸು, ಹೃದಯ ನನ್ನ ಪ್ರಶ್ನಿಸಿತು, ನಾನು ಎಷ್ಟು ಅಂತ ಸಹಿಸಲಿ ಎಂದು. ಆಗ ನಾ ಹೇಳಿದೆ, ಹೇ ಹೃದಯ ನೀ ಕಲ್ಲಾಗು, ಏ ಮನಸ್ಸೇ ನೀ ಮೌನಿಯಾಗು ಅಂದೆ. ಆಗ ಆ ಹೃದಯ ಮನಸ್ಸಿನ ಎರಡರ ಉತ್ತರ ಒಂದೇ ಆಗಿತ್ತು. ಅದು ಯಾವತ್ತೂ ಅಭ್ಯಾಸವಾಗಿ ಹೋಗಿದೆ, ಆದರೂ ತುಂಬ ಭಾರ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ನನ್ನೆರಡು ಮಾತು ಹೇಳಿಕೊಳ್ಳಬೇಕಾಗಿದೆ. ಅದೇ ಹೃದಯ ಮಿಡಿದ ಮಾತು, ಹೃದಯ ಮಿಡಿದ ಮಾತು. ಜ್ಯೋತಿಕ, ಓ ಜ್ಯೋತಿಕ, ಓಹೋ ಇಲ್ಲಿದ್ದೀರಾ? ಹಾಂ ಅಕ್ಷರ, ನೀನು ಯಾವಾಗ ಬಂದೆ? ನೀವೆಲ್ಲೋ ಕಳೆದು ಹೋಗಿದ್ರಲ್ಲ, ಆಗ್ನೇ ಬಂದೆ. ಅದು ಸರಿ, ನೀವೇನು ಯೋಚನೆ ಮಾಡ್ತಿದ್ರಿ? ಜ್ಯೋತಿಕ, ಒಂದು ವಿಷಯ ಮರ್ತೋಯ್ತಾ? ಏನಕ್ಷರ? ಹೃದಯ ಮಿಡಿದ ಮಾತು ಆಲ್ಬಮ್ ಸಾಂಗ್ ಬಿಡುಗಡೆ ಮಾಡಬೇಕು. ಅದರ ಜೊತೆಗೆ ವಿಡಿಯೋ, ಆಡಿಯೋ ರೆಡಿ ಆಗಬೇಕು. ಅದು ಅಲ್ಲದೆ ನಿಮಗಿಷ್ಟವಾದ ಅವಿನ್ಸ್ವರ ಸಂಗಮದ ಅದ್ದೂರಿ ಸಂಚಿಕೆಯ ವೇದಿಕೆಯಲ್ಲೇ ಬಿಡುಗಡೆ ಆಗಬೇಕು. ಅದು ಬಿಟ್ಟು ನೆನಪಿದೆ ಅಕ್ಷರ, ಆದರೂ ಯಾಕೋ ಬೇಜಾರು. ಈ ಪ್ರಪಂಚ ಎಷ್ಟೊಂದು ವಿಶಾಲವಾಗಿದೆಯೋ ಅಷ್ಟೇ ವಿಚಿತ್ರವಾಗಿದೆ. ಯಾರನ್ನು ನಂಬೋದು, ಯಾರನ್ನು ಬಿಡೋದು ಒಂದೂ ಅರ್ಥ ಆಗ್ತಾ ಇಲ್ಲ. ಆದರೆ ದೇವರನ್ನು ಮಾತ್ರ ನಂಬಿದ್ದೀನಿ. ಹೋಗಲಿ ಬಿಡು ಪುಟ್ಟ, ನೀನೇನೋ ಚಿಕ್ಕ ಹುಡುಗಿ, ಇದೆಲ್ಲ ನಿನಗೆ ಬೇಡ ಕಣೆ. ಇಲ್ಲಪ್ಪ, ನಾನು ಇಷ್ಟೆತ್ತರಾಗಿದ್ದೀನಿ. ನಮ್ಮ ಸ್ಕೂಲಲ್ಲಿ ನೋವಲ್ಲಿ ಇದ್ದವರಿಗೆ ಸಮಾಧಾನ ಮಾಡಬೇಕು ಅಂತ ಹೇಳಿಕೊಟ್ಟಿದ್ದಾರೆ. ಪ್ಲೀಸ್ ಜ್ಯೋತಿಕ, ಹೇಳಿ. ಸರಿ, ಹಾಗಾದರೆ ತಿಳ್ಕೋಬೇಕು ಅಂತ ಇಷ್ಟೊಂದು ಕುತೂಹಲ ಇದೆಯಲ್ಲ, ಹಾಗಾದರೆ ಸಂಗೀತವೇ ನನ್ನ ಉಸಿರಾದ ಆ ಸಂಗೀತದ ಸಾಲಲ್ಲೇ 4 ಸಾಲುಗಳನ್ನು ಹಾಡ್ತೇನೆ, ಕೇಳಿ ಉತ್ತರ ಹೇಳ್ತೀಯಾ? ಓ ತಡೆಯಕ್ಕೆ, ಹಾಡಿ. ಕರುಣೆ ಇಲ್ಲದ ಈ ಭೂಮಿಯಲ್ಲಿ ಬರಿ ಬಣ್ಣ ಹಚ್ಚಿರುವ ಜನಮಧ್ಯದಲ್ಲಿ, ಕರುಣೆ ಇಲ್ಲದ ಈ ಭೂಮಿಯಲ್ಲಿ ಬರಿ ಬಣ್ಣ ಹಚ್ಚಿರುವ ಜನಮಧ್ಯದಲ್ಲಿ ಬಾಳೋದು ಹೇಗೆ, ತಿಳಿಯೋದು ಹೇಗೆ, ಏನು ಗೊತ್ತೇ ಆಗಿಲ್ಲ ನನಗಿಲ್ಲಿ. ಬರಿ ಮೋಸ, ಬರಿ ದ್ರೋಹ, ಸ್ವಾರ್ಥವೇ ತುಂಬಿದ ಈ ಜಗದಲ್ಲಿ, ಕರುಣೆ ಇಲ್ಲದ ಈ ಭೂಮಿಯಲ್ಲಿ ಬರಿ
ಜಗದಲ್ಲಿ ಕರುಣೆ ಇಲ್ಲದ ಈ ಭೂಮಿಯಲ್ಲಿ ಬರಿ ಬಣ್ಣ ಹಚ್ಚಿರುವ ಜನ ಮಧ್ಯದಲ್ಲಿ ಜಗದಲ್ಲಿ ಕರುಣೆ ಇಲ್ಲದ ಈ ಭೂಮಿಯಲ್ಲಿ ಬರಿ ಬಣ್ಣ ಹಚ್ಚಿರುವ ಜನ ಮಧ್ಯದಲ್ಲಿ ಕರುಣೆ ಇಲ್ಲದ ಈ ಭೂಮಿಯಲ್ಲಿ ಬರಿ ಬಣ್ಣ ಹಚ್ಚಿರುವ ಜನ ಮಧ್ಯದಲ್ಲಿ ಜಗದಲ್ಲಿ ಕರುಣೆ ಇಲ್ಲದ ಈ ಭೂಮಿಯಲ್ಲಿ ಬರಿ ಬಣ್ಣ ಹಚ್ಚಿರುವ ಜನ ಮಧ್ಯದಲ್ಲಿ. ವಾ, ಸಂಗೀತದ 4 ಸಾಲಿನಲ್ಲಿ ಕೇಳಿ ನನಗೆ ಅರ್ಥವಾಗಿದ್ದು ಇಷ್ಟೇ. ಅದು ನಿಮ್ಮ ಮನಸ್ಸಿಗೆ ನೋವಾಗಿರುವುದಂತೂ ನಿಜ. ಆದರೆ ದೇವರನ್ನು ನಂಬಿದ್ದೀರಲ್ಲ, ಯಾವತ್ತೂ ಕೈ ಬಿಡಲ್ಲ. ಜೊತೆಕ ಹೇಳಪ್ಪ, ದೇವರು ಪ್ರತ್ಯಕ್ಷವಾಗಿ ಕಾಣಿಸ್ತೇ ಇದ್ರೂ ಸಂಗೀತವೇ ನಿಮ್ಮ ಉಸಿರಾದ ಆ ಸಂಗೀತವನ್ನು ಕೇಳಿ ನಿಮ್ಮನ್ನು ಗೌರವಿಸೋ ಕಲಾವಿದರಲ್ಲಿ ನಾನು ಒಬ್ಳು. ಅವರಲ್ಲೂ ದೇವರನ್ನು ಕಾಣಬಹುದು. ಮುಗ್ಧ ಮಕ್ಕಳ ನಗುವಲ್ಲೂ ದೇವರನ್ನು ಕಾಣಬಹುದು. ಆದರೆ ಸಂಗೀತ ಮಾತ್ರ ನಿರಂತರವಾಗಿ ಹಾಡ್ತಾನೇ ಇರಿ. ಇದು ನಿಮಗೆ ಸರಸ್ವತಿ ತಾಯಿ ಕೊಟ್ಟವರ. ಒಳ್ಳೆಯದೇ ಆಗುತ್ತೆ. ಆಲ್ ದ ಬೆಸ್ಟ್ ಜೊತೆಕ. ಆಹಾ, ನಿನ್ನ ಮುತ್ತಿನಂಥ ಮಾತು ಕೇಳಿ ನನ್ನ ಮನಸ್ಸು, ನನ್ನ ಹೃದಯ ಹಗುರವಾಯಿತು ಕಂದ. ಆ ದೇವರಿಗೋಸ್ಕರ, ನಮ್ಮ ಕುಟುಂಬಕ್ಕೋಸ್ಕರ, ನಿನಗೋಸ್ಕರ, ಗೌರವಿಸೋ ಎಲ್ಲ ಕಲಾವಿದರಿಗೋಸ್ಕರ ಖಂಡಿತ ಹಾಡ್ತಾ ಇರ್ತೀನಿ ಪುಟ್ಟ, ನನ್ನ ಮುದ್ದು ಅಕ್ಷರ.